ವಿಶ್ವನಾಥ್ ಏನು ಹೇಳ್ತಾ ಇದ್ದೀರಿ ಜನಕ್ಕೆ? 10 ವರ್ಷಗಳ ಕಾಲ ಮನಮೋಹನ್ ಸಿಂಗ್ ರವರ ಯೋಜನೆಗಳು ಅನುಷ್ಠಾನಗಳು ಮತ್ತೆ ಆಯ್ಕೆ ಮಾಡಬೇಕು ಅನ್ನೋದಕ್ಕೆ ಒಂದು ರೀಸನ್ ಬೇಕಲ್ಲ. ಮುಂದೆ ನಾವು ಏನು ಮಾಡ್ತೀವಿ ಅಂತಕಂತದನ್ನು ಕೂಡ ಜನರಿಗೆ ಹೇಳ್ತಾ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆನೂ ಇದೆ, ತಂಬಾಕು ಬೆಳೆಗಾರರ ಸಮಸ್ಯೆನೂ ಇದೆ. ಇದನ್ನೆಲ್ಲ ಹೇಗೆ ಅಡ್ರೆಸ್ ಮಾಡ್ತೀರಿ ನೀವು? ಇಲ್ಲಿ ಪ್ರವಾಸೋದ್ಯಮ ಹೆಚ್ಚಾದಾಗ ಗಟ್ಟಿಯಾದಾಗ ಕಡಲೆಕಾಯಿ ಮಾರುವನಿಂದ ಹಿಡಿದು 5 ಸ್ಟಾರ್ ಹೋಟೆಲ್ ಅಂತಕನ ವೈವಾಟ್ ನಡೆಯತಾ ಹೋಗ್ತಿದೆ. ಅದನ್ನ ನರೇಂದ್ರ ಮೋದಿ ಮಾತಾಡ್ತಾರೆ ಮೈಸೂರಿಗೆ ಬಂದು. ಡೋಂಗಿ ಅಭಿವೃದ್ಧಿ ಮೋದಿ ಮಾತಾಡುವಂತದ್ದಲ್ಲ. 60 ತಿಂಗಳು ನನಗೆ ಕೊಡಿ, ಅವರು 60 ವರ್ಷ ಕೊಟ್ಟಿದ್ದೀರಿ. 60 ತಿಂಗಳು ಕೊಟ್ಟಿದ್ವಲ್ಲ, ಇಲ್ಲೆಲ್ಲ ಜೈಲಿಗೆ ಹೋಗಿ ಬಂದ್ರಲ್ಲ. ತಮಗಿಲ್ಲ ಎದುರಾಳಿ ಪ್ರತಾಪ್ ಸಿಂಹನೋ ಅಥವಾ ಮೋದಿನೋ? ಟ್ರೆಂಡ್ ಬೇರೆ, ಅಲ್ಲೇ ಬೇರೆ. ದೇರ್ ಇಸ್ ಎ ಟ್ರೆಂಡ್. ನಿಮ್ಮ ಶಕ್ತಿ ಇಲ್ಲಿ ಮುಖ್ಯಮಂತ್ರಿ ಆಗಿರೋ ಮೈಸೂರಿನ ಸಿದ್ದರಾಮಯ್ಯನವರ ಅಥವಾ ನಿಮ್ಮ ಕ್ಷೇತ್ರದ ಶಾಸಕರು ಯಾರು? ಒಬ್ಬ ಆರ್ಎಸ್ಎಸ್ನವನ ಕಟ್ಟರ್ನ ಇಲ್ಲಿಗೆ ಕ್ಯಾಂಡಿಡೇಟ್ ಮಾಡ್ತೀರಿ ನೀವು?